ಜುಲೈ ಫಸ್ಟ್ ವಿಂಡೋ ಸೀಟ್ ಸಿನಿಮಾ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ, ತುಂಬ ಹತ್ತಿರದಲ್ಲಿದೆ. ಸಿನಿಮಾದಲ್ಲಿ ಏನು ಟ್ರೈಲರ್ ಬಿಟ್ಟಿರಲ್ಲ, ಟ್ರೈಲರ್ ನೋಡಿದಾಗ ಒಂಥರ ಒಂದು ಸೈಕಾಲಜಿಕಲ್ ಥ್ರಿಲ್ಲರ್ ಸಿನಿಮಾ ಥರ ಕಾಣಿಸ್ತಾ ಇದೆ. ಅದು ಏನು ಎತ್ತ ಅಂತ ಸಿನಿಮಾದ ನಾಯಕ ಇದ್ದಾರೆ, ಅವ್ರು ನಮಗೆ ಕಥೆ ಹೇಳ್ಕೊಡ್ತೀವಿ, ಹೇಳ್ತೀನಿ ಅಂತ ಭಾಷೆ ಕೊಟ್ಟಿದ್ದಾರೆ, ಬನ್ನಿ ಮಾತಾಡ್ಸ್ಕೊಳ್ಳೋಣ. ಹೇಳಿ ಅಮೃತ. ಕರೆಕ್ಟ್ ತಾನೆ, ಸಿನಿಮಾದ ಕತೆ ಏನು? ಸಿನಿಮಾದ ಕತೆ ಜುಲೈ 1ನೇ ತಾರೀಕು ಇಡೀ ಕರ್ನಾಟಕದಲ್ಲಿ ನನ್ನ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅವತ್ತು ಬಂದರೆ ಕತೆ ಗೊತ್ತಾಗಿರುತ್ತೆ. ಸಿನಿಮಾದ ಡೈರೆಕ್ಟರ್ ಬಂದು ಶೀತಲ್ ಶೆಟ್ಟಿ ಅವರು, ಮೊದಲಿಗೆ ಹೆಣ್ಮಗಳು, ಜೊತೆಗೆ ಮೀಡಿಯಾದಲ್ಲಿ ಇದ್ದಂಥವ್ರು, ನಿರೂಪಕಿಗೆ ತುಂಬ ಒಳ್ಳೆ ಹೆಸರಿತ್ತು. ಅನಂತರದಲ್ಲಿ ಅವ್ರು ಬಂದು ಸಿನಿಮಾ ಮಾಡ್ತಾರೆ ಅಂತ ನಿಮ್ಗೆ ಬಂದ ಮೊದಲ ಥಾಟ್ ಏನು? ನನಗೆ ನಾನು ಇದನ್ನು ಹೇಳಿದ್ದೀನಿ ತುಂಬ ಕಡೆ, ನಾನು ಫಸ್ಟು ಶೀತಲ್ ಫ್ಯಾನು. ನಾನು ಸ್ಕೂಲಲ್ಲಿ ಓದಬೇಕಾದ್ರೆ ಯಾವಾಗಲೂ ಅವಾಗ ನ್ಯೂಸ್ ನೋಡ್ತಾ ಹೇಳ್ತಾ ಇದ್ದೆ, ಇನ್ನು ಜರ್ನಲಿಸ್ಟ್ ಆಗ್ಬಿಡ್ತೀನಿ ನಾನು. ಬೆಸ್ಟ್ ಓದ್ತಾ ಇರ್ಬೇಕಾದ್ರೆ ಏನರ್ಥ ಅಂದರೆ, ನಾನು 10th ಸ್ಟ್ಯಾಂಡರ್ಡು, ನಾನು ಅಷ್ಟೊಂದು ಚಿಕ್ಕವಳು ಉಂಟಲ್ಲ, 10th ಫಸ್ಟ್ PU ಇದ್ದೆ ಅನಿಸುತ್ತೆ. ಆವಾಗ ಶೀತಲ್ ಅವ್ರು ನೋಡ್ಬಿಟ್ಟು ಫುಲ್ ಫ್ಯಾನ್ ಆಗಿಬಿಟ್ಟಿದ್ದೆ ನಾನು. ಅವ್ರ ಹತ್ರ ಫೋಟೋನು ತೆಗೆಸ್ಕೊಂಡು ಇಟ್ಕೊಂಡಿದ್ದೆ ನಾನು, ಇನ್ನು ನಾನು ಜರ್ನಲಿಸ್ಟ್ ಆದರೆ ಶೀತಲ್ ಥರ ಜರ್ನಲಿಸ್ಟ್ ಆಗಬೇಕು ಅಂತ. ಸೊ ಅವ್ರು ನನಗೆ ಕಾಲ್ ಮಾಡಿ ಈ ಥರ ಒಂದು ಕತೆ ಇದೆ ಮಾಡ್ತೀರಾ ಅಂತ ಅಂದಾಗ ನನಗೆ ಒಂಥರ ಫಸ್ಟ್ ಫ್ಯಾನ್ ಗರ್ಲ್ ಮೂಮೆಂಟು. ಆಮೇಲೆ ಇನ್ನೊಂದು ಹೆಮ್ಮೆ, ಬಿಕಾಸ್ ನಿಮಗೆ ಯಾವುದಾದ್ರೂ ಲೇಡಿ ಡೈರೆಕ್ಟರ್ ಮಹಿಳಾ ನಿರ್ದೇಶಕಿ ಅಂದರೆ ಯಾವುದಾದ್ರು ಕಾದರಿ ಏನೋ ಕಾದಂಬರಿ ಥರ ಸಿನಿಮಾ ಮಾಡ್ತಾರೆ, ಯಾವುದಾದ್ರೂ ಡ್ರಾಮಾ ಮಾಡ್ತಾರೆ ಆ ಥರ ಅನಿಸ್ತು. ಬಟ್ ಮರ್ಡರ್ ಮಿಸ್ಟ್ರಿ ಅಂತ ಅಂದಾಗ ನನಗೆ ಓ, ನೀವು ಕ್ರೈಮ್ ನ್ಯೂಸ್ ಓದ್ತಾ ಇದ್ರಿ, ನಿಮಗೆಲ್ಲ ಗೊತ್ತಿರುತ್ತೆ, ಚೆನ್ನಾಗಿ ಮಾಡ್ತೀರಾ ಅಂತ. ಸೊ ನಾನು ಆವಾಗ ಐ ಥಿಂಕ್ ಫೊರೆನ್ಸಿಕ್ ಸೈನ್ಸ್ ಓದ್ತಾ ಇದ್ದೆ ಆವಾಗ. ಸೊ ನನಗೆ ಅವ್ರು ಹೇಳಿದ ಎಲಿಮೆಂಟ್ಸ್ ತುಂಬ ಇಷ್ಟ ಆಯಿತು. ಅವ್ರು ಬಂದು ನನಗೆ ಹೇಳಿದ್ರು, ಏನು ಈ ಥರ ಏನೋ ಈ ಥರ ಒಂದು ಕೊಲೆ ಆಗುತ್ತೆ ಹಂಗೆ ಹಂಗೆ. ನಾನು ಅವ್ರು ಟೆಕ್ನಿಕಲಿ ಕೇಳ್ತಾ ಹೋದೆ ಕೆಲವೊಂದು ಕ್ವೆಶನ್ಸು, ಬಟ್ ಅವ್ರು ಆಲ್ರೆಡಿ ಎಲ್ಲ ಯುನೋ ಪೊಲೀಸರ ಹತ್ರ ಇನ್ಫಾರ್ಮೇಷನ್ ತೊಗೊಂಡಿದ್ರು, ಆ್ಯಂಡ್ ಅವ್ರಿಗೆ ಈಸಿ ಅಲ್ವಾ. ಸೊ ಎಲ್ಲ ಇನ್ಫಾರ್ಮೇಷನ್ ತೊಗೊಂಡು ಟೆಕ್ನಿಕಲಿ ಲಾಜಿಕಲಿ ಸ್ಟ್ರಾಂಗ್ ಇದ್ದಿದ್ದ ಸಿನಿಮಾ ಆವಾಗ್ಲೇ, ನನಗೆ ಅದು ತುಂಬ ಪ್ರೌಡ್ ಮೂಮೆಂಟ್. ಆ್ಯಂಡ್ ಈ ಸಿನಿಮಾ ಆದಮೇಲೆ ಖಂಡಿತ ಇನ್ನೂ ಹೆಚ್ಚು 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 ಮಹಿಳಾ ನಿರ್ದೇಶಕರು ಬರ್ತಾರೆ. ಈ ವಿಚಾರನೆಲ್ಲ ಹಂಚ್ಕೊಂಡಿದ್ರು ಅವ್ರ ಜೊತೆ, ನಾನು ನಿಮ್ಮ ಫ್ಯಾನ್ ನಿಮ್ಮ ಜೊತೆ ಫೋಟೋ ತೆಗೆಸ್ಕೊಂಡಿದ್ದಲ್ಲ, ಅದಕ್ಕೆ ಹೇಳಾದ್ಮೇಲೆ ಅವ್ರೇನಂತ ಹೇಳಿದ್ರು? ಅವ್ರು ಅದೇನೇ ಅಂದರು, ನಾನಿನ್ ಫ್ಯಾನು ಅಂತ ಹೇಳೋ, ಚಿಕ್ಕವಳಿದ್ದಾಗ ಅಂತ ಹೇಳ್ಬಿಡ ಹೇಳು ಅಂತ. ನಾನು ಅದಕ್ಕೆಲ್ಲ ಕರೆಕ್ಟಾಗಿ ಹೇಳ್ತೀನಿ, ನಾನು ಫಸ್ಟ್ PUCಲಿ ಇದ್ದೆ ಅಥವಾ 10th ಸ್ಟ್ಯಾಂಡರ್ಡಲ್ಲಿ ಇದ್ದೆ ಅಂತ ಹೇಳಿ ಹೇಳಿ ಶುರು ಮಾಡ್ತಾ ಇದ್ದೀನಿ ಇವಾಗ, ಗೊತ್ತು ಅವ್ರಿಗೆ. ನಿರೂಪ್ ಜೊತೆನೂ ಸೇಮ್ ಇನ್ಸಿಡೆಂಟ್ ಆಗಿತ್ತು. ನಾನು ಫಸ್ಟ್ ಸಿನಿಮಾ ಮಾಡಿದಾಗ ಸಿನಿಮಾ ಹಾಕಿದ್ದೆ ಅಂತ, ಅವಾಗ ಐ ಥಿಂಕ್ 18 ಇಯರ್ಸು 17 ಇಯರ್ಸು ನಾನು ಸಿನಿಮಾ ಮಾಡ್ಬೇಕಾರೆ, ಅವಾಗ ತಿಂಡಿ ತಿನ್ನಕ್ಕೆ ನಿರೂಪ್ ಬಂದಿದ್ರು, ರಂಗಿ ತರಂಗ ಮೂವಿ ನೋಡ್ಬಿಟ್ಟು ಫುಲ್ ಫ್ಯಾನ್ ಆಗ್ಬಿಟ್ಟು ಅವ್ರ ಜೊತೆ. ನಾನು ಅಂದ್ರೆ ಯಾರಿದು ಫ್ಯಾನ್ ಮೂಮೆಂಟ್ಸ್ ಎಲ್ಲ ನನಗೆ ಈ ಥರ ಸಿಂಕ್ ಆಗ್ತಾ ಇದೆಯಲ್ಲ ಅಂತ. ಹಂಗೆ ಸಿನಿಮಾ ಆಗಿದೆ. ಇವಾಗ ನೋಡಿ, ನಾನು ಲೋಕೇಶ್ ಅವ್ರ ಫ್ಯಾನು, ಅದಕ್ಕೆ ಕನ್ನಡ ಪಿಚ್ಚರಲ್ಲಿ ನಾನು ಚಿಟ್ ಚಾಟ್ ಮಾಡ್ಕೊಂಡು ಕಾಫಿ ವಿತ್ ಲೋಕೇಶ್ ಮಾಡ್ತಾ ಇದ್ದೀನಿ. ಹಂಗೆ ನೆಕ್ಸ್ಟ್ ಸಿನಿಮಾ ಬಂದ್ರೆ ಗ್ಯಾರಂಟಿ ಅಂದ್ರೆ ದುಡ್ಡು ಇಲ್ಲದೆ ಆಕ್ಟ್ ಮಾಡ್ತಾರೆ. ಥ್ಯಾಂಕ್ ಯು ಸೋ ಮಚ್. ರೈಟ್ಸ್ ತಗೊಂಡ್ಬಿಟ್ರು, ಝೂಮ್ ಮಾಡಿ ತೋರಿಸ್ಬೇಕು ನನ್ನಿರೋದಕ್ಕೆ. ಈ ಥರದೊಂದು ಸಬ್ಜೆಕ್ಟ್ ವಿಂಡೋ ಸೆಟ್ ಅಂದ್ರೆ ಸಿನಿಮಾದ ಒಂದು ಫಸ್ಟ್ ಪೋಸ್ಟರ್ ರಿಲೀಸ್ ಆಗಲಿ, ಆನಂತರ ಬಂದಾಗ ಎಲ್ಲ ಅನ್ಕೊಂಡು ಏನೋ ಒಂದು ಲವ್ ಸ್ಟೋರಿ ಇರ್ಬೋದಪ್ಪ, ಮತ್ತೊಂದನೇ ಇರ್ಬೋದು ಅಂತಂದು, ಈಗ ನೀವು ಹೇಳಿದಂಗೆ ಮರ್ಡರ್ ಮಿಸ್ಟರಿ, ರಿಯಲ್ ಇನ್ಸಿಡೆಂಟ್ಸ್ ಏನಾದ್ರು ಇದೆಯಾ? ಇಲ್ಲ, ರಿಯಲ್ ಇನ್ಸಿಡೆಂಟ್ಸ್ ಇಲ್ಲ. ಬಟ್ ಇನ್ಸ್ಪೈರ್ ಆಗಿರೋದು ಏನಕ್ಕೆ ಅಂದರೆ, ಇವಾಗ ಒಂದು ಕೊಲೆ ನಡೆದಾಗ ಇರುವಂತಹ ಪ್ರೋಟೋಕಾಲ್ಸ್ ಆಗಲಿ ಅಥವಾ ಪೊಲೀಸ್ ಇನ್ವೆಸ್ಟಿಗೇಷನ್ ಆಗಲಿ ಅಥವಾ ಫೊರೆನ್ಸಿಕ್ಸ್ ಏನಿದೆ ಅದೆಲ್ಲ ರಿಯಲ್ ಆಗಿ ತೊಗೊಂಡಿದ್ದಾರೆ. ಬಟ್ ಇದು ಕಾಲ್ಪನಿಕ, ಇಟ್ಸ್ ನಾಟ್ ರಿಯಲ್ ಇನ್ಸಿಡೆಂಟ್. ಬಟ್ ನಿಮಗೆ ನೋಡಬೇಕಾದ್ರೆ ಈ ಥರನೂ ಸಾಧ್ಯನಾ ಅಂತ ಅನ್ಸುತ್ತೆ. ಆ್ಯಂಡ್ ಈ ಥರ ಕೇಸ್ಗಳು ಯೂಶ್ವಲಿ ಸಾಲ್ವ್ ಮಾಡೋದು ಕಷ್ಟ, ಬಿಕಾಸ್ ನಾನು ಓದಬೇಕಾದ್ರೆ ಕೆಲವೊಂದು ಕೇಸ್ಗಳನ್ನ ನಮಗೆ ಸಾಲ್ವ್ ಮಾಡೋಕೆ ಆಗ್ತಿರ್ಲಿಲ್ಲ. ಇದು ಕೊಲೆನ ಅಥವಾ ಸೂಸೈಡ್ ಆ ಥರ ಎಲ್ಲ ಒಂದು ಥಾಟ್ ಬರೋದಲ್ಲ. ಅದೇ ಥರ ಕೆಲವೊಂದು ಇನ್ಸಿಡೆಂಟ್ಸ್ನ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಆ್ಯಂಡ್ ಇಟ್ಸ್ ವೆರಿ ಸರ್ಪ್ರೈಸಿಂಗ್, ಬಿಕಾಸ್ ನಾನು ಆ ಟ್ವಿಸ್ಟನ್ನು ನಾನು ಖಂಡಿತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಕತೆ ಕೇಳಿದಾಗ. ಆ ಮೂಮೆಂಟಲ್ಲಿ ಖಂಡಿತ ಈ ಸೀಟ್ ಎಡ್ಜಲ್ಲಿ ಕೂತ್ಕೊಂಡು ಶಿಟ್ಟಿಂಗ್ ಆಯ್ತಾ ಅನ್ನೋ ಥರ ಅನಿಸುತ್ತೆ ಸಿನಿಮಾ ನೋಡಿದಾಗ. ನೀವು ಅದೇ ಸಬ್ಜೆಕ್ಟ್ ಆಗಿರೋದ್ರಿಂದ ನಿಮ್ಮ ಒಪ್ಸೋದು ಬಹಳ ಕಷ್ಟ, ಯಾಕಂದ್ರೆ ಏನೇ ಇದ್ದಾರೆ ಇಲ್ಲಿ ಲಿಂಗ್ ಎಲ್ಲೋ ಮಿಸ್ ಆಗ್ತಿಲ್ಲ ಹಾಗೆ ಅಂತ. ಆ ವಿಚಾರದಲ್ಲಿ ಸ್ಕ್ರೀನ್ ಪ್ಲೇ ವಿಚಾರದಲ್ಲಿ ಶೀತಲ್ ಶೆಟ್ಟಿ ಎಷ್ಟು ಗೆದ್ದಿದ್ದಾರೆ? ಸೊ ಸ್ಕ್ರೀನ್ ಪ್ಲೇ ಅಂತ ಬಂದಾಗ ಈಗ ನೋಡಿ, ಯಾವುದೇ ಕತೆ ಕೇಳಿದ್ರು ಕತೆ ಒಂದಾಗಿರುತ್ತೆ, ಸಿನಿಮಾ ಮಾಡ್ಬೇಕಾದ್ರೆ ಒಂದಾಗಿರುತ್ತೆ, ಎಕ್ಸಿಕ್ಯೂಷನ್ ಹಂಗೆ ಬರೋದಿಲ್ಲ. ಸೊ ಅವರು ಆ ಜಾಗ ಆಂಬಿಯನ್ಸ್ ಏನು ಕ್ರಿಯೇಟ್ ಮಾಡಿದ್ರು, ಆ ಆಂಬಿಯನ್ಸಲ್ಲೇ ನನಗೆ ಐ ವಿಶ್ ಶೋರ್ ಏನು ಚೆನ್ನಾಗಿ ಆಂಬಿಯನ್ಸ್ ಕ್ರಿಯೇಟ್ ಮಾಡಿದ್ದಾರೆ ಅಂತ. ಆ್ಯಂಡ್ ಆಲ್ಸೋ ಟೆಕ್ನಿಕಲಿ ಖುಷಿ ಕೊಟ್ಟಂಥ ಸಿನಿಮಾ ಇದು. ಆ್ಯಂಡ್ ಖಂಡಿತ ಗೆದ್ದಿದ್ದಾರೆ. ಇವಾಗ ಆಲ್ರೆಡಿ ಟ್ರೇಲರ್ ನೋಡಿದಾಗ ಪ್ರತಿಯೊಂದು ಕ್ಯಾರೆಕ್ಟರ್ಸು, ಇವಾಗ ನನ್ನ ಕ್ಯಾರೆಕ್ಟರ್ ಆಗಲಿ, ಎಲ್ಲರೂ ಲವ್ ಮಾಕ್ಟೇಲಿಂದ ಇಷ್ಟಪಟ್ಟಿದ್ದ ಕ್ಯಾರೆಕ್ಟರ್ ಜೋ, ಸೊ ಅದೇ ಶೇಡ್ ಇಲ್ಲಿ ತಂದಿದ್ದಾರಾ ಅಂತ ಅನಿಸುತ್ತೆ. ಬಟ್ ಖಂಡಿತ ಇಲ್ಲ,
ಅಂಡ್ ಈ ತರ ಪಾತ್ರಗಳು ಬರೆಯೋದಿದೆಯಲ್ಲ, ಆಸ್ ಅ ವುಮೆನ್ ಆ ಪರ್ಸ್ಪೆಕ್ಟಿವ್ ನಮಗೆ ಚೆನ್ನಾಗಿ ಅರ್ಥ ಆಯ್ತು. ನನಗಾಗ್ಲಿ ಸಂಜನಾಗಲಿ ನಮಗ್ ನೀಟಾಗಿ ಹೇಳ್ತಿದ್ರು, ನಾನು ಹೇಳ್ತಿರೋದು ನಿಮ್ಗೆ ಅರ್ಥ ಆಗ್ತಿದ್ದಲ್ವ, ನಾನು ಒಂದು ಹುಡುಗಿಯಾಗಿ ನೀನು ಈ ತರ ಮಾಡು ಅಂತ ಹೇಳ್ತಾ ಇದ್ದೀನಿ. ನನಗೆ ಅವ್ರು ಒಂದು ಲೈನ್ ಹೇಳಿದ್ರೆ ನಾನು ಐ ಕುಡ್ ಥಿಂಕ್ ಇನ್ 100 ವೇಸ್. ಸೊ ಅದನ್ನ ಅವ್ರೇನು ಹೇಳಿದ್ರು ಅದಕ್ಕಿಂತ ಜಾಸ್ತಿ ನಮ್ಮ ಕಡೆಯಿಂದ ಪರ್ಫಾರ್ಮೆನ್ಸ್ ತುಂಬ ಸ್ಮಾರ್ಟ್ ಆಗಿ ತೆಗೆಸಿದ್ದಾರೆ. ಸೊ ಅದು ಸ್ಕ್ರೀನ್ ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಂ, ಅನ್ಬೋದು ಅನ್ಬೋದು ಟ್ರಯಾಂಗಲ್ ಲವ್ ಸ್ಟೋರಿ ಅಂತ ಅನ್ಬೋದು, ಬಿಕಾಸ್ ಇಬ್ರು ಹುಡುಗಿರು ಇದ್ದಾರೆ. ಅಂಡ್ ನಿರೂಪ್ ಭಂಡಾರಿ ಅವರಂತೂ ನಮ್ಗೆ ಎವ್ರಿ ಫ್ರೇಮ್ ನಾವು ಅವ್ರು ನೋಡ್ತಾ ಇದ್ರೆ ನೋಡ್ತಾನೆ ಇದ್ವಿ, ಅಷ್ಟು ಚೆನ್ನಾಗಿ ಕಾಣಿಸ್ತಾರೆ. ಅಂಡ್ ಐ ಥಿಂಕ್ ಆಫ್ಟರ್ ದ ಸಿನಿಮಾ ಅವ್ರಿಗೆ ಹ್ಯಾಂಡ್ಸಮ್ ಹಂಗ್ ಟೈಟಲ್ ಬರುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾರೆ. ಅಂಡ್ ನಾವಿಬ್ರು ಅಷ್ಟು ಚೆನ್ನಾಗಿ ವಿ ಕಾಂಪ್ಲಿಮೆಂಟ್, ಸೊ ಚೆನ್ನಾಗಿ ಕಾಣಿಸುತ್ತೆ.